Right. Hi, Dharma. How are you doing? I'm fine, thank you. So, what do you think? How's the name Big Brother? How does it work? I love to thank Mr. Sachiin Joshi. Actually, ಈ ಒಂದು ಬಿಗ್ ಬ್ರದರ್ ಅನ್ನೋ ಎನ್ ಜಿ ಒನ ಫಾರ್ಮ್ ಮಾಡಿದ್ದಾರೆ. ಅದಲ್ಲದೆ ಇವತ್ತು ಒಂದು ರನ್ ಹೊಡೆದ್ರೆ ನಮ್ಮ ಟೀಮಲ್ಲಿ CCL ಟೀಮಲ್ಲಿ ಒಂದು ರನ್ ಹೊಡೆದ್ರೆ ₹1000 ಅದಕ್ಕೆ ಒಂದು ಪ್ರೈಸ್ ಮನಿ ಥರ ಇಟ್ಟಿದ್ದಾರೆ. ಅದು ಯಾಕೆ ಅಂದರೆ ಯಾರು ಬಡವರು ಇವತ್ತು ಏನಿದ್ದಾರೆ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಇರೋರಿಗೆ ಪ್ರತಿಯೊಬ್ಬರಿಗೆ ಅಂಥದ್ರಲ್ಲಿ ನಮ್ಮ ಸಚಿನ್ ಜೋಶಿ ಅವರು 100 ಜನನ ಅಂಥ ಬಡವ್ರನ್ನ ಅಡಾಪ್ಟೇಷನ್ ತೊಗೊಂಡು ಅವ್ರಿಗೆ ಈ ಕ್ರಿಕೆಟಲ್ಲಿ ಯಾರ್ಯಾರು ರನ್ ನೋಡ್ದು ಆ 1,000 ಯಾರ್ಯಾರು ಅದು ಎಷ್ಟು ಕೌಂಟ್ ಆಗುತ್ತೆ ಅದಷ್ಟು ಆ 100 ಜನ ಯಾರು ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಇರುತ್ತೆ ಅವ್ರಿಗೆ ಇದನ್ನು ಕಾಂಟ್ರಿಬ್ಯೂಟ್ ಮಾಡ್ತಾಯಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಈ ಥರ ನಮ್ಮ ಸಚಿನ್ ಜೋಶಿ ಅವರು ಈ ಎವ್ರಿ ಟೈಮ್ ಅವ್ರಿಗೆ ಇದೇ ರೀತಿ 1000 ಪುವರ್ ಪೀಪಲ್ಗಳಿಗೆ ಮಾಡೋಂಥ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಅಗೈನ್ ಹ್ಯಾಟ್ಸ್ ಆಫ್ ಟು ಸಚಿನ್ ಜೋಶಿ. Alright, one more thing, sir. I mean, do you support any cause which is close to your heart? I'll always support how much I can, that I can always support. That's it. Alright, any message for your fans? Watch CCL cricket. Always successful from our KB team. Alright, we all are going to be there to cheer you guys up. Thank you so much. Thank you.